robot.in ಎಲೆಕ್ಟ್ರಾನಿಕ್ಸ್ ಕಾಂಪೊನೆಂಟ್ ಪರ್ಚೇಸ್ ಮಾಡೀನಿ. ಇವತ್ತು ಅನ್ಬಾಕ್ಸ್ ಮಾಡೋಣ ಏನೇನು ತೊಗೊಂಡಿನಿ ಅಂತ. ತುಂಬನೇ ಕ್ವಾಲಿಟಿ ಕೊಟ್ಟಿದ್ದಾರೆ ನೋಡಿ, ಡ್ಯಾಮೇಜ್ ಆಗಬಾರ್ದಂತ ತುಂಬನೇ ಕ್ವಾಲಿಟಿ ಕೊಟ್ಟಿದ್ದಾರೆ ಅವರು. ಇದು ರೀಡ್ ಸ್ವಿಚ್ 2 ತೊಗೊಂಡೀನಿ. ಓಕೆನಾ, ಪ್ರೈಸ್ ಬಂದು 2 ರೀಡ್ ಸ್ವಿಚ್ ಫ್ರೆಂಡ್ಸ್. ಎಷ್ಟಿದೆ ಅಂದರೆ 2 ರೀಡ್ ಸ್ವಿಚ್ ಬಂದು 28 ರೂಪೀಸ್ ಆಗಿದೆ ಫ್ರೆಂಡ್ಸ್. 28 ಟೋಟಲ್. ಓಕೆನಾ, 2 ರೀಡ್ ಸ್ವಿಚ್ 28. ಇದು ಫ್ರೆಂಡ್ಸ್ LED ವೋಲ್ಟ್ ಮೀಟರ್, ಅದೇ DC ಸ್ಟೆಪ್ ಅಪ್ ಕನ್ವರ್ಟರ್ ಮಾಡ್ಯೂಲ್. ಇದು ಪ್ರೈಸ್ ಬಂದು 344 ರೂಪೀಸ್ ಇದ್ದಿದ್ದು. ಓಕೆನಾ, ಇದು ಬೂಸ್ಟರ್, DC ಬೂಸ್ಟರ್. ರೇಟ್ ಬಂದು 2 ತೊಗೊಂಡಿನಿ ಫ್ರೆಂಡ್ಸ್. ಇದು ಬೂಸ್ಟರ್ ಅಂತ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪ್ರೈಸ್ ಬಂದು DC ಬೂಸ್ಟರ್ ಫ್ರೆಂಡ್ಸ್. ಪ್ರೈಸ್ ಬಂದು 33 ರೂಪೀಸ್ ಇದೆ. ಓಕೆನಾ, ಇದು 2 ಬೂಸ್ಟರ್ ತೊಗೊಂಡಿದ್ದೀನಿ. ಮಾಡೆಲ್ ನಮಗೆ ಹೇಳ್ತೀನಿ. ಇದು 2 ತೊಗೊಂಡಿದ್ದೀನಿ. ಪ್ರೈಸ್ ಬಂದಿದ್ದೀಗೆ 78 ಆಗಿದೆ. ಇದು ಫ್ರೆಂಡ್ಸ್ DC ಬೂಸ್ಟ್ ಕನ್ವರ್ಟರ್ ಪವರ್ ಸಪ್ಲೈಗೆ ಫ್ರೆಂಡ್ಸ್. ಇದು ಪ್ರೈಸ್ ಬಂದು 150 ರೂಪೀಸ್ ಇದೆ. ಇದು ಫಿಸಿಯೋ ಎಲೆಕ್ಟ್ರಿಕ್ ಫ್ರೆಂಡ್ಸ್. ಇದು ಬಂದು 90 ರೂಪೀಸ್ ಆಗಿದೆ. ನನಗೆ 2 ಫಿಸಿಯೋ ಎಲೆಕ್ಟ್ರಿಕ್ 90 ರೂಪೀಸ್ ಆಗಿದೆ ಫ್ರೆಂಡ್ಸ್. ಇದು ಅಂದರೆ ಇದು ಅಂದಿಲ್ಲ, ಎಲೆಕ್ಟ್ರಿಕ್ ಸೈಕಲ್ಗೆ ಸ್ಕೂಟಿ ಯೂಸ್ ಮಾಡೋದು. ಟೋಟಲ್ ಸ್ಪೀಡ್ ಅದರಲ್ಲಿ ರೇಸ್ ಮಾಡೋದು, ಇನ್ಕ್ರೀಸ್ ಮಾಡೋದು ಅಂತ. ಓಕೆನಾ, ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಟೋಟಲ್ ಬಂದು ಪ್ರೈಸ್ ಫ್ರೆಂಡ್ಸ್ ಇದಕ್ಕೆ 997 ರೂಪೀಸ್ ಆಗಿದೆ ಫ್ರೆಂಡ್ಸ್. ಅಂದರೆ 3 ರೂಪೀಸ್ ವಾಪಸ್ ಕೊಟ್ಟಿಲ್ಲ ನನಗೆ. ಇಷ್ಟು ತೊಗೊಂಡು ನೋಡಿ ಫ್ರೆಂಡ್ಸ್. robot.in ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಈ ಮಾಡೆಲ್ನ, ಈ ಬೂಸ್ಟ್ ಕನ್ವರ್ಟರ್ನ, ರೀಡ್ ಸೆನ್ಸರ್ನ, ಫಿಸಿಯೋ ಎಲೆಕ್ಟ್ರಿಕ್ನ, ಈ ಎಲೆಕ್ಟ್ರಿಕ್ ಟೋಟಲ್ನ ಯಾವ ಟೈಪ್ ಬಳಸಬೇಕು, ಯಾವ್ದಾದ್ರು ಯೂಸ್ ಮಾಡ್ಬೋದು, ನಾವು ಯಾವ ಸರ್ಕ್ಯೂಟ್ ಯೂಸ್ ಮಾಡ್ಬೋದು ಅಂತ ನಿಮಗೆ ಎಲ್ಲ ಪ್ರತಿಯೊಂದು ವೀಡಿಯೋ ಕನ್ನಡದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.